रोशनी का कोई दरिया तो है, हाँ कहीं पे जरूर। ನೃತ್ಯ.
ಮೂಡಿ ಚಂದ್ರನಾದ ಚೀರ್ಚಿಂದಿ ಚೀರ್ಚಿಂದಿ ಬಾ ನನ್ನ ಜೊತೆಗೆ ಹಾಡು ನನ್ನ ಹಾಡು
ಧನ್ಯವಾದಗಳು. ಪ್ರಕೃತಿಯ ಬೆಚ್ಚನೆ ಮಡಿಲಲ್ಲಿ ತಣ್ಣನೆ ಬೀಸುವ ತಂಗಾಳಿ, ಮೋಡಗಳ ನರ್ತನ ಓಟ, ಆಗಸದಲ್ಲಿ ರಾರಾಜಿಸುವ ಚಂದಿರ, ತಾರೆಗಳ ಮಿನುಗುವಿಕೆ ಇವೆಲ್ಲವೂ ಸೃಷ್ಟಿಕರ್ತನ ಕೊಡುಗೆಯೇ ಸರಿ. ಪುಟಾಣಿಗಳು ಮನಸ್ಸಿಗೆ ಮುದ ನೀಡುವ ಬೆಳ್ಳಿ ಚುಕ್ಕಿಗಳು, ನಕ್ಷತ್ರದ ಪುಂಜದ ಜೊತೆ ಅದೃಷ್ಟವನ್ನು ಹುಡುಕುವ ತವಕ, ಯಾವುದೇ ಅಂಜಿಕೆ ಹೆದರಿಕೆ ಇಲ್ಲದೆ ಹೆಜ್ಜೆ ಹಾಕಲಿದ್ದ ನಮ್ಮ 2ನೇ ತರಗತಿ ಪುಟಾಣಿಗಳು. ಬಾನಿನಲ್ಲಿ ನಕ್ಷತ್ರದ ತೇರಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ನಕ್ಷತ್ರದ ತೇರಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಅಂಜಿಕೆಯ ದೂರ ಇಟ್ಟು ನಂಬಿಕೆಗೆ ಹೆಗಲ ಕೊಟ್ಟು ಛಲದಿಂದ ದುಡಿಯೋಣ. ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಕಡಲಿನಿಂದ ಮುತ್ತ ತೆಗೆಯೋಣ, ಹಿಮಾಲಯದ ತುದಿಗಿರಿಸೋಣ. ಭೂಮಿ ತಾಯಿಗೆ ಸೀರೆಯುಡಿಸುವ, ಬಾನಿನ ನೆತ್ತಿಗೆ ತಿಲಕವ ಇರಿಸುವ. ಸೂರ್ಯ ಚಂದ್ರ ತಾರೆಗೆಲ್ಲ ಉತ್ತಮ ಕೊಡುವ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಸೂರ್ಯವಂಶದ ಕೀರ್ತಿಯು ನೀ, ಯುವಕರೆಲ್ಲರಿಗೂ ಸ್ಫೂರ್ತಿಯು ನೀ. ಕೈ ಕೆಸರಾಗಲಿ ಬಾಮೊಸರಾಗಲಿ, ದೇವರನ್ನು ಸುರಿಸದೆ ಪ್ರತಿಫಲ ಸಿಗುವುದೇ. ಸಿರಿ ಸುಖ ಅದು ಇದೆ ಬಾಳ ಪಯಣದಲ್ಲಿ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಅಂಜಿಕೆಯ ದೂರ ಇಟ್ಟು ನಂಬಿಕೆಗೆ ಹೆಗಲ ಕಟ್ಟು ಛಲದಿಂದ ದುಡಿಯೋಣ. ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಜಿಗಿಯೋಣ. ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ತೇರಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ
ಜಿಗಿಯೋಣ. ಮುಂದೆ ಯಾರು ಬರ್ತಾ ಇದ್ದಾರೆ ಅಂತ ನಿಧಾಯಿಸಿ ಹೇಳ್ತಾ ಇದ್ದಾಳೆ, ಕೇಳಿಕೊಳ್ಳಿ. ಬೆಳ್ಳಿ ಚುಕ್ಕಿಗಳ ಜೊತೆಗೂಡಿ ನಮ್ಮನ್ನು ರಂಜಿಸಿ ಪ್ರಕೃತಿಯ ಮುದ ನೀಡಿ ನಮ್ಮ 2ನೇ ತರಗತಿ ಸಹಪಾಠಿಗಳಿಗೆ ತುಂಬು ಹೃದಯದ ಧನ್ಯವಾದ. 2500 ವರ್ಷ ಹಳೆಯ ಭಾಷೆ ಕನ್ನಡ. ಕನ್ನಡಕ್ಕೆ ತನ್ನದೇ ಆದ ಸ್ಥಾನಮಾನ ಕನ್ನಡ ಆಗಿರು. ಕವಿ ಕುವೆಂಪು ಅವರ ಈ ಸಾಲು ಕನ್ನಡಿಗರಾದ ನಮ್ಮೆಲ್ಲರಿಗೂ ಅನ್ವಯಿಸುತ್ತಿದ್ದ. ಇದೀಗ ನಮ್ಮ ಕನ್ನಡ ನಾಡು ಭಾಷೆಯ ಹಿರಿಮೆಯನ್ನು ಕೊಂಡಾಡಿ ಹೆಜ್ಜೆ ಹಾಕಲಿದ್ದಾರೆ ನಮ್ಮ 3ನೇ ತರಗತಿ ಹುಡುಗರು. ಅವ್ವ ಕಣ್ಣು ನಮ್ ಜೀವ ಕಣ್ಣು, ನಮ್ಮ ಅವ್ವ ಕಣ್ಣು ನಮ್ ಜೀವ ಕಣ್ಣು, ದೈವ ಕಣ್ಣು ನಮ್ ಗರ್ವ ಕಣ್ಣು, ಸಿದ್ಧ ಕಣ್ಣು ಪ್ರಾಣ ಕೊಡುಗೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ, ಇನ್ನೆಲ್ಲ ಚೆಲ್ಲ ನಾಡು ನುಡಿಗೆ. ನಮ್ಮ ಅವ್ವ ಕಣ್ಣು ನಮ್ ಜೀವ ಕಣ್ಣು, ದೈವ ಕಣ್ಣು ನಮ್ ಗರ್ವ ಕಣ್ಣು. ಮೈಸೂರ ಮಲ್ಲಿಗೆ ಕಂಪಲ್ಲಿ ಕನ್ನಡ, ಕೊಡಗಿನ ಕಾಡಿನ ಇಂಪಲ್ಲಿ ಕನ್ನಡ, ಜೇನು ಜಿನುಗೋ ಭಾಷೆನು, ಪ್ರೀತಿ ಸುರಿಸೋ ಚಿಲುಮೆನು, ಮಲ್ನಾಡ ಕರೆ ನಗುವಲ್ಲಿ ಕನ್ನಡ, ಮಂಡ್ಯದ ಸಕ್ಕರೆ ಸವಿಯಲ್ಲಿ ಕನ್ನಡ, ನಮ್ಮ ನುಡಿಯೇ ಚಂದನು, ನಮ್ಮ ಪದವೇ ಅಂದನು. ಅವ್ವ ಕಣ್ಣು ಕನ್ನಡ, ಜೀವ ಕಣ್ಣು ಕನ್ನಡ, ದೈವ ಕಣ್ಣು ಕನ್ನಡ, ನಮ್ ಗರ್ವ ಕಣ್ಣು ಕನ್ನಡ, ಸಿದ್ಧ ಕಣ್ಣು ಪ್ರಾಣ ಕೊಡುಗೆ, ಈನೆಲ್ಲ ಜಲ ನಾಡು ನುಡಿಗೆ, ಈನೆಲ್ಲ ಜಲ ನಾಡು ನುಡಿಗೆ. ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡುಗೆ, ಇದೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ. ಕನ್ನಡದ ಹಿರಿಮೆಯನ್ನು ನೃತ್ಯದ ಮೂಲಕ ತಿಳಿಸಿ ವ್ಯಕ್ತಪಡಿಸಿದ ನಿಮಗೆ ಧನ್ಯವಾದಗಳು. ನಮ್ಮ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಹಲವಾರು ಪ್ರಾದೇಶಿಕ ಭಾಷೆಗಳನ್ನು ಜನರು ಆಡುತ್ತಾರೆ. ನಮ್ಮ ತುಳು ಭಾಷೆ ಮಾತನಾಡುವ ಜನರು ಜಗತ್ತಿನೆಲ್ಲೆಡೆ ಇದ್ದಾರೆ. ತುಳುನಾಡಿನ ಸಂಸ್ಕೃತಿ ಮತ್ತು ಪರಂಪರೆ ಅತ್ಯಂತ
ಮಯವಾದದ್ದು. ಜಾನಪದ ಹಾಡು ಕಂಬಳ, ಕೋಳ, ಕೋಳಿ ಅಂಕ ಇದರ ಕೆಲವು ಬಗೆಗಳು. ಗದ್ದೆಯಲ್ಲಿ ಕೆಲಸ ಮಾಡುತ್ತಾ ಸಂತೋಷವಾಗಿ ಹಾಡು ಹಾಡಿ ನಲಿಯುತ್ತಾ ನಿಮ್ಮ ಮುಂದೆ ನೃತ್ಯ ಮಾಡಲು ಬರುತ್ತಿದ್ದಾರೆ ನಮ್ಮ 3ನೇ ತರಗತಿ ಹುಡುಗಿಯರು. பொல்லபிதே குமே சுங்கு கம்மினா பசிருங்க ஊரோர் மேடனா குமே சுங்கு கம்மினா பசிருங்க ஊரோர் மேடனா ಬಾಕ್ಯಾರು ಕಂಡೊಡು ಗಂಧ ಸಾಲೆ பொல்லபிதே குமே சுங்கு கம்மினா பசிருங்க ஊரோர் மேடனா குமே சுங்கு கம்மினா பசிருங்க ஊரோர் மேடனா As if there were no one watching love as though you have never been hurt. Sing as if there is no one listening to you, and live as if there is even one earth. So here are our students of class 7th and 8th to entertain us with their electrifying dance. Mic testing 1 2 1 2 3 4. रात का है अपना मजा, आ यार मस्ती में तू झूम जा। ओ इस रात का है अपना मजा, आ यार मस्ती में तू झूम जा। बैठा है क्या सीटी बजा, लुंगी पकड़ के जरा घूम जा। ये डांस तेरा देख देख झटके लगे तेज तेज दिल सबका धक धक करे। रंट लगा रे, मैं नाचा तो सबको करंट लगा रे। रंट लगा रे, मैं नाचा तो सबको करंट लगा रे। ठुमका
आज निकली वो बन के चांद है तोबा, देख के उसको होश उड़े, कुछ तो नशा होगा। अरे लगती कमाल है, हुस्न बवाल है, होए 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 होए। लगती कमाल है, हुस्न बवाल, वो कुड़ी कहाँ मिलती है। सपने में मिलती है वो कुड़ी, मेरी सपने में मिलती है। सपने में मिलती है वो कुड़ी, मेरी सपने में मिलती है। सारा दिन घूंघटे में बंद पुड़िया सी, ओए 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 ओए, सारा दिन घूंघटे में बंद पुड़िया सी, अखियों में खुलती है। इतनी वो सोनी है ना कोई होनी है, इतनी वो सोनी है ना कोई होनी, मेरी नीयत फिसलती है। ओ कुड़ी मेरी, ओ कुड़ी मेरी। अरे बात तेरी झूठ है, तो मुंडा बड़ा क्यूट है। बात तेरी झूठ है, मुंडा बड़ा क्यूट, तेरी यही की गलती है। मुंडा मेरा, ओ मुंडा मेरा, जिसके ख्याल से है तेरा बुरा हाल, वो कुड़ी कहाँ मिलती है। सपने में मिलता है, ओ मुन्ना मेरा सपने में मिलता है। ಮಾನವೀಯತೆ ಎಂಬುದು ಮನುಷ್ಯರಲ್ಲಿ ಇರಬೇಕಾದಂತಹ ಪ್ರಮುಖ ಗುಣ. ಈ ಗುಣದ ಬಗ್ಗೆ ನಾವು ಆದಷ್ಟು ಕತೆ ಕಾದಂಬರಿಗಳಲ್ಲಿ, ನೀತಿ ಕಥೆಗಳಲ್ಲಿ, ಕೆಲವೊಮ್ಮೆ ಹಲವು ನಿಜ ಜೀವನದ ಸನ್ನಿವೇಶಗಳಲ್ಲಿ ಕಂಡಿದ್ದೇವೆ. ಈ ಮಾನವೀಯ ಗುಣವನ್ನು ಒಂದು ರೂಪಕದ ಮೂಲಕ ನಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ನಮ್ಮ 6ನೇ ತರಗತಿಯ ವಿದ್ಯಾರ್ಥಿಗಳು. ಒಂದಾನೊಂದು
ಜೋ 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 ಲಾಲಿ ಜೋ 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 ಲಾಲಿ ಜೋ ಜೋ. ಕೋಲಾಟ ಒಂದು ಗಂಡು ಕಲೆ. ಈ ಕಲೆಯು ಕರ್ನಾಟಕ ರಾಜ್ಯಕ್ಕೆ ಸೇರಿದೆ. ಜನಪ್ರಿಯ ಜಾನಪದ ಕಲೆಯಾಗಿದೆ. ಇಂತಹ ಒಂದು ಕಲೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ ನಮ್ಮ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿನಿಯರು. ದಾಟಿ ಕಾಡ ಕಡಿಯನ್ನು ಸೇರಿ ಕಾಡ ಸಂಪತ್ತು ತರ ಬನ್ನಿ ಬನ್ನಿ. ಊರ ಸೀಮೆಯ ದಾಟಿ ಕಾಡ ಗಡಿಯನ್ನು ಸೇರಿ ಕಾಡ ಸಂಪತ್ತು ತರ ಬನ್ನಿ. ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ. ಬೆಳೆದ ಬೆಳಸಿಗೆ ಬನ್ನಿ ಭೂಮಿ ತಾಯಿಗೆ ಬನ್ನಿ. ನಾಡ ಸಂಪತ್ತು ತರ ಬನ್ನಿ. ನಾಡ ಸಂಪತ್ತು ತರ ಬನ್ನಿ. ಬನ್ನಿ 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 ಮುಡಿಯೋಣ ಬಾರ ಕೋಲು ಕೋಲ ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ ಚಿನ್ನ ತರುವೋಣ ಬಾರ ಕೋಲು ಕೋಲ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಿಸಿ ತಂದಾರ ಸಿರಿ ಬನ್ನಿ. ಅರಸನ ಅಂಗಳಕ್ಕೆ ಸರಸ ರಂಗ ಹೊಯ್ದ ಹೊರಿಸಿ ತಂದಾರ ಸಿರಿ ಬನ್ನಿ. ಬನ್ನಿ ದೇವ ದೇವರ ಬನ್ನಿ ದೈವ ದೈವದ ಬನ್ನಿ. ದೇವ ದೇವರ ಬನ್ನಿ ದೈವ ದೈವದ ಬನ್ನಿ. ನಾವು ಮುಡಿಬೋದು ನಮ ಬಂಡಿ. ನಾವು ಮುಡಿಬೋದು ನಮ ಬನ್ನಿ. ಬನ್ನಿ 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 ಮುಡಿಯೋಣ ಬಾರ ಕೋಲು ಕೋಲ ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ ಚಿನ್ನ ತರುವೋಣ ಬಾರ ಕೋಲು ಕೋಲ. ಹಡೆದ ತಾಯಿಗೆ ಬನ್ನಿ ಹಡೆದ ತಂದೆಗೆ ಬನ್ನಿ ಪಡೆದ ಗಂಡನಿಗೆ ನಮ ಬನ್ನಿ. ಹಡೆದ ತಾಯಿಗೆ ಬನ್ನಿ ಹಡೆದ ತಂದೆಗೆ ಬನ್ನಿ ಪಡೆದ ಗಂಡನಿಗೆ ನಮ ಬನ್ನಿ. ಚಿನ್ನದ ಕೈಗಡಗ ಚೆನ್ನೇರು ಇಟಕೊಂಡು ಚಿನ್ನದ ಕೈಗಡಗ ಚೆನ್ನೇರು ಇಟಕೊಂಡು ಚಿನ್ನದ ಭರಣ ನಡವಾಗಿ. ಚಿನ್ನದ ಭರಣ ನಡವಾಗಿ. ಬನ್ನಿ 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 ಮುಡಿಯೋಣ ಬಾರ ಕೋಲು ಕೋಲ ಚಿನ್ನ ತರುವೋಣ ಬಾರ ಕೋಲು ಕೋಲ ಕೋಲ ಚಿನ್ನ ತರುವೋಣ ಬಾರ ಕೋಲು ಕೋಲ. ಇದು ರಿಮಿಕ್ಸ್ ಹಾಡುಗಳ ಕಾಲ ಎಂದರೆ ತಪ್ಪಾಗಲಾರದು. ಎಲ್ಲ ರೀತಿಯ ಸಮಾರಂಭಗಳಲ್ಲಿ ರಿಮಿಕ್ಸ್ ಹಾಡುಗಳಿಗೆ ಹೆಜ್ಜೆ ಹಾಕುವುದು ಸರ್ವೇ ಸಾಮಾನ್ಯ. ಹಾಡು ಹಳೆಯದಾದರೂ ಈಗಲೂ ಕೇಳುವಾಗ ಎದ್ದು ಕುಣಿಯುವ ಎನ್ನುವ ಹಾಡಿಗೆ ಹೆಜ್ಜೆ ಹಾಕಲಿದ್ದಾರೆ 4 ಮತ್ತು 5ನೇ ತರಗತಿಯ ವಿದ್ಯಾರ್ಥಿಗಳು.
सिफारिश जो करता हमारी देता वो तुमको बता। शर्मो हया के पर्दे गिरा के करनी है हमको खता। जिद है अब तो है खुद को मिटाना, होना है तुझ में फना। चांद सिफारिश जो करता हमारी बेटा वो तुमको बता। शर्मो हया के पर्दे गिरा के करनी है हमको खता। Girl, you're my chumma-chalo. Where you go, girl, I'm gonna follow. What you want, girl, just let me know. You can be my chumma-chalo. Shawty, I'm gonna get ya. You know I'm gonna get ya. You know I'll even let you be my chumma-chalo. Kaisa sharmada aaja nachte dikha de. Aa meri hole aaja pari da jira de. Aa meri स्वर्गदापि गरीयसी। हमारा देश भारत है, हम सब भारतवासी है। इस देश में अलग अलग संस्कृति वेशभूषण है, लेकिन जहाँ भी हो हम इस देश के बारे में गर्व से कहना है मैं भारतीय हूँ। अपना देश प्रेम नृत्य के द्वारा प्रदर्शन करने के लिए आ रहे हैं हमारा स्कूल के छात्र। तेरा नाम है साचा, मन मेरी आने पाचा, बस नाम तेरा नाम है। एक पहचान मेरी तू ही, जिंद जान मेरी जहान मेरा माँ। कुछ त्योहार में सवारी जान में, त्योहार में सवारी जान में तेरे कुर्बान मेरी माँ। इंतजार था आज की शाम का, अब देखो क्या करता है ये बड़ा हिंदुस्तान का। क्या कैसे मैं चुकाऊंगा तुझे, कर दूंगा या फिर मैं जाऊंगा। का हाथ मैं वो करके दिखाऊंगा, दुनिया से हूँ खाली हाथ नहीं जाऊंगा। मैं जब से पकड़ झाड़ दूंगा तो मैं तो खाड़ दूंगा। जहाँ से तू आया है ना वहीं तुझे गाड़ दूंगा। पूरी जमीन पे आज तुझे ही पछाड़ दूंगा। झंडा इंडिया का मुझे गाड़ दूंगा। केसर शूरा रंग सब्ज खिली फुलकारियां, ओ रंग चिट्टा नियत सा
परिवारे नीले आसमाने के तले आजा आजा जिंदे शामी आने के तले है आजा परिवारे नीले आसमाने के तले है ಮನೆಯಲ್ಲಿ ಮದುವೆ ಸಮಾರಂಭ ನಡೆದರೆ ಮನೆ ಮಂದಿಗೆಲ್ಲ ಸಂಭ್ರಮವೇ ಸಂಭ್ರಮ. ಈಗಂತಲೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ಇಂಥದ್ದೇ ಒಂದು ಮದುವೆ ಸಂಭ್ರಮದ ಹಾಡನ್ನು ಹಾಡಿ ಮದುಮಗಳನ್ನು ಕರೆತರುವುದು ಒಪ್ಪಣ ಎಂಬ ನೃತ್ಯದ ಮೂಲಕ ನಮ್ಮ 6 ಮತ್ತು 7ನೇ ತರಗತಿಯ ನನ್ನ ಸಹಪಾಠಿಗಳು
ಮೊದಲು ಮಾನವನಾಗು, ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೆಯಾಗು, ಹಿಂದೂ ಮುಸ್ಲಿಮನಾಗು, ಬೌದ್ಧ ಕ್ರೈಸ್ತನೆಯಾಗು, ಚಾರ್ವಾಕನೆಯಾಗು, ಭೋಗ ಬಯಸಿ ಏನಾದರೂ ಆಗು, ನಿನ್ನೊಲುವಿನಂತಾಗು, ಏನಾದರೂ ಸರಿಯೇ. ಮೊದಲು ಮಾನವನಾಗು, ಮೊದಲು ಮಾನವನಾಗು, ರಾಜಕಾರಣಿಯಾಗು, ರಾಷ್ಟ್ರಭಕ್ತನೆಯಾಗು, ರಾಜಕಾರಣಿಯಾಗು, ರಾಷ್ಟ್ರಭಕ್ತನೆಯಾಗು, ಕಲೆಗಾರ ವಿಜ್ಞಾನಿ ವ್ಯಾಪಾರಿಯೇ ಆಗು, ಏನಾದರೂ ಆಗು, ನೀ ಬಯಸಿದಂತಾಗು, ಏನಾದರೂ ಸರಿಯೇ. ಮೊದಲು ಮಾನವನಾಗು, ಮೊದಲು ಮಾನವನಾಗು, ಮೊದಲು ಮಾನವನಾಗು. ಎಲ್ಲ ಜೀವಿಗಳಿಗೂ ಅನ್ನವೇ ದೇವರು ಎಂದು ಹೇಳಿದವರು ಬಸವಣ್ಣ. ಆದರೆ ಇದನ್ನರಿಯದೆ ದಡ್ಡರಾದವರು ಹಲವಾರು ಜನ. ಹಣತೆ ಉರಿಸಿ ಸತ್ತವರನ್ನು ಸ್ಮರಿಸುತ್ತೇವೆ. ಬರೀ ಕಣ್ಣಿನಿಂದ ನೋಡಿದಾಗ ಎಲ್ಲರಿಗೂ ಒಳ್ಳೆ ಒಳ್ಳೆಯ ದೃಶ್ಯಗಳು ಕಾಣಸಿಗುತ್ತದೆ. ಆದರೆ ಒಂದು ಸಲ ನಿಮ್ಮ ಅಂತರದೊಳಗಿಂದ ನೋಡಿ, ಇಡೀ ಜಗತ್ತೇ ಅತ್ಯಂತ ಸುಂದರವಾಗಿ ಕಾಣುವುದು. ಇದು ಪ್ರಕೃತಿ ನಿಯಮ. ಆದರೆ ಈ ಪ್ರಕೃತಿಯ ಸ್ವಚ್ಛತೆಗಾಗಿ ನೀನು ಶ್ರಮಪಡು. ಮೊದಲು ನಿನ್ನನ್ನು ನೀ ಸ್ವಚ್ಛಗೊಳಿಸಿ. ತ್ಯಾಜ್ಯ ವಸ್ತುಗಳಿಗೆ ವ್ಯಾಜ್ಯ ಮಾಡದೆ ಹಸಿರೇ ಉಸಿರಾದಂಥ ನಮ್ಮ ಪರಿಸರಕ್ಕೆ ಮಾರಕವಾದಂಥ ಪ್ಲಾಸ್ಟಿಕ್ಗಳೆಂಬ ರಾಕ್ಷಸವನ್ನು ಸಂಹರಿಸಿ ಈ ಮಣ್ಣು, ಈ ಆರೋಗ್ಯದ ಜಾಗರೂಕತೆಯನ್ನು ವಹಿಸಿ ಜಾಗೃತರಾಗಿರಿ. ಇದೀಗ ತ್ಯಾಜ್ಯ ವಸ್ತುಗಳಾದ ಈ ಪ್ಲಾಸ್ಟಿಕ್ನ ನಿರ್ಮೂಲನದ ಬಗ್ಗೆ ನನ್ನ ಸಹಪಾಠಿಗಳಿಂದ ಪ್ರಾರ್ಥನೆ ನಿಮ್ಮ ಮುಂದೆ. ನಮ್ಮ ಗ್ರಾಮದ ಸ್ವಚ್ಛತೆ ನಮ್ಮೆಲ್ಲರ ಬದ್ಧತೆ. ಅಮ್ಮ, ನಾವು ಶಾಲೆಗೆ ಹೋಗಿ ಬರುತ್ತೇವೆ. ಸರಿ, ಹೋಗಿ ಬನ್ನಿ. ದಾರಿಯಲ್ಲಿ ಹೋಗುವಾಗ ಜಾಗೃತೆ. ಪರಿಚಯ ಇಲ್ಲದವರ ಜೊತೆ ಮಾತನಾಡಲಿಕ್ಕೆ ಹೋಗಬೇಡಿ. ಆಯ್ತು, ಹೋಗಿ ಬರುತ್ತೇವೆ. ಅಲ್ಲಿ ಯಾರೋ ಬೇಸರದಲ್ಲಿ ಕುಳಿತಂತಿದೆಯಲ್ಲ? ಹೌದೌದು, ವಿಚಾರಿಸೋಣ. ಅಮ್ಮ, ನೀವು ಯಾರು? ಯಾಕೆ ಬೇಸರಗೊಂಡಿದ್ದೀರಿ? ನಿಮ್ಮ ಹೆಸರೇನು? ನಾನು ಭೂಮಿ ತಾಯಿ. ನನಗೆ ಈ ಮನುಷ್ಯರ ನಡವಳಿಕೆಯಿಂದ ತುಂಬ ಬೇಸರವಾಗುತ್ತಿದೆ. ನನ್ನ ಸುತ್ತಮುತ್ತಲಿನ ಎಲ್ಲ ಜನರು ನನ್ನ ಮುಂದಿನ ಮಕ್ಕಳಿಗೆ ಏನೂ ಉಳಿಸಲಾರರು ಎಂಬ ಭಯ ಕಾಡುತ್ತಿದೆ. ಭಯವೇ ಯಾಕೆ ಅಮ್ಮ? ಇನ್ನೇನು ಮಾನವರು ತಮ್ಮ ಅಗತ್ಯಕ್ಕಿಂತ ಹೆಚ್ಚು ವಿಲಾಸಿಗಳಾಗಿ ನನ್ನ ಎಲ್ಲ ಪರಿಸರವನ್ನು ಹಾಳು ಮಾಡುತ್ತಿದ್ದಾರೆ. ಅದರಿಂದ ಸಿಗುವ ಶುದ್ಧ ಗಾಳಿ, ನೀರು, ಆಹಾರ ಯಾವುದು ಸಿಗದ ಹಾಗೆ ಮಾಡುತ್ತಿದ್ದಾರೆ. ಅದು ಹೇಗೆ? ನಮಗೆ ಎಲ್ಲ ಸಿಗುತ್ತಿದೆಯಲ್ಲವೇ? ನಿಮಗೆ ಇನ್ನೂ ಅರ್ಥವಾಗಲಿಲ್ಲ. ನನ್ನ ಜೊತೆಗೆ ಬನ್ನಿ, ತೋರಿಸುತ್ತೇನೆ. ಆದರೆ ಅಮ್ಮ ಹೇಳಿದ್ದಾರೆ ಪರಿಚಯವಿಲ್ಲದವರ ಜೊತೆ ಹೋಗಬಾರದೆಂದು. ಆದರೂ ಬರುತ್ತೇವೆ. ಸ್ಲೋ ಮಾಡ, ಕಸ ಬಿಸಾಡುತ್ತೇನೆ. ನೋಡು, ಇಲ್ಲಿ ಕಸ ಬಿಸಾಡಬಾರದೆಂದು ಸೂಚನಾ ಫಲಕ ಇದ್ದರೂ ಕಸ ಬಿಸಾಡಿ ಜನರು ಪರಿಸರ
ಹಾ, ಇಲ್ಲಿ ಎಷ್ಟೊಂದು ಮರಗಳಿವೆ. ಯಾವ ಮರ ಚಂದ ಆಗಿದೆ ಅಂತ ನೋಡೋಣ ಬಾ. ಈ ಮರ ಚೆನ್ನಾಗಿದೆ, ಎಣ್ಣೆ ಕಡಿಯೋಣ. ಎಲ್ಲ ಮರವು ಚೆನ್ನಾಗಿವೆ, ಎಲ್ಲವನ್ನು ಕಡಿಯೋಣ. ಸರಿ ಬಾ, ಕಡಿಯೋಣ. ಮಳೆಗಾಗಿ ಜನರು ಹಾತೊರೆಯುತ್ತಿದ್ದಾರೆ. ತಮ್ಮ ಸ್ವಾರ್ಥಕ್ಕಾಗಿ ಗಿಡಮರಗಳನ್ನು ಕಡಿದು ಶುದ್ಧ ಗಾಳಿ ನೀರು ಸಿಗದ ಹಾಗೆ ಮಾಡುತ್ತಿದ್ದಾರೆ. ಸ್ವಚ್ಛತೆ ಇರುವಲ್ಲಿ ಸಾಕ್ಷಾತ್ ದೇವರು ನೆಲೆಸುತ್ತಾರೆ. ಶಾಲೆ ವಿದ್ಯೆಯ ದೇಗುಲ, ಶಾಲೆ ಜ್ಞಾನದ ಸಂಕೇತ. ಸ್ವಚ್ಛತೆಯನ್ನು ಕಾಪಾಡಲು ಕಲಿಯುವುದೇ ಶಾಲೆಯಲ್ಲಿ ಅಲ್ಲವೇ? ಆದರೆ ಇದೇನು ನಾವು ನೋಡುತ್ತಿರುವುದು? ಅಲ್ಲಿ ನೋಡು, ಆ ನೀರಿನಲ್ಲಿ ಜನರು ಏನೆಲ್ಲ ಕಸಕಡ್ಡಿಗಳನ್ನು ಹಾಕುತ್ತಿದ್ದಾರೆ. ಕಾರ್ಖಾನೆಯಿಂದ ನೀರು ಮತ್ತು ನೀರು ಮಾಲಿನ್ಯವಾಗಿ ಸಮುದ್ರದ ಜೀವಿಗಳು ನಾಶವಾಗುತ್ತದೆ. ನೋಡಿದಿರ ಮಕ್ಕಳೇ ಹೇಗೆ ಪರಿಸರವನ್ನು ಹಾಳು ಮಾಡುತ್ತಿದ್ದಾರೆ ಎಂಬುದು ಅರ್ಥವಾಯಿತೆ. ಮನುಷ್ಯರು ತಮ್ಮ ಅವಶ್ಯಕತೆಗಿಂತ ಹೆಚ್ಚು ಪರಿಸರವನ್ನು ಉಪಯೋಗಿಸಿ ಅದನ್ನು ಹಾಳು ಮಾಡುತ್ತಿದ್ದಾರೆ. ಈಗ ಅರ್ಥವಾಯಿತು. ಬನ್ನಿ ಸ್ನೇಹಿತರೆ, ನಮ್ಮ ಕಸವನ್ನು ಹಸಿ ಕಸ ಮತ್ತು ಒಣ ಕಸವನ್ನಾಗಿ ವಿಂಗಡಿಸಿಟ್ಟು ನಮ್ಮ ಅರೆಕಲ ಗ್ರಾಮ ಪಂಚಾಯತ್ ಘಟಕಕ್ಕೆ ನೀಡಿ ಸ್ವಚ್ಛ ಗ್ರಾಮ, ಸ್ವಚ್ಛ ಪರಿಸರವನ್ನಾಗಿ ನಿರ್ಮಿಸಲು ಸಹಕರಿಸೋಣ. ಇನ್ನು ಮುಂದೆ ನಾವೆಲ್ಲರೂ ಸೇರಿ ಸ್ವಚ್ಛ ಪರಿಸರ ಬಗ್ಗೆ ಕಾಳಜಿ ವಹಿಸೋಣ. ನದಿಗಳಿಗೆ ತ್ಯಾಜ್ಯ ವಸ್ತುಗಳನ್ನು ಎಸೆಯಬೇಡಿ. ನದಿಗಳಿಗೆ ತ್ಯಾಜ್ಯ ವಸ್ತುಗಳನ್ನು ಕಾಡು ಬೆಳೆಸಿ ನಾಡು ಉಳಿಸಿ. ಕಾಡು ಬೆಳೆಸಿ ರಸ್ತೆ ಬದಿಯಲ್ಲಿ ಕಸಗಡ್ಡಿಗಳನ್ನು ಬಿಸಾಡಬೇಡಿ. ರಸ್ತೆ ಬದಿಯಲ್ಲಿ ಕಸಗಡ್ಡಿಗಳನ್ನು ನಮ್ಮ ಶಾಲೆ ಸ್ವಚ್ಛ ಶಾಲೆ, ನಮ್ಮ ಶಾಲೆ ಪ್ಲಾಸ್ಟಿಕ್ ಚೀಲ ಬಿಡೋಣ, ಬಟ್ಟೆ ಚೀಲ ಹಿಡಿಯೋಣ. ಪ್ಲಾಸ್ಟಿಕ್ ಚೀಲ ಬಿಡೋಣ. ಪ್ಲಾಸ್ಟಿಕ್ ಹೊಗೆ ಪ್ರಾಣಕ್ಕೆ ಧಗೆ. ಪ್ಲಾಸ್ಟಿಕ್ ಹೊಗೆ ಹಸಿರೆ ಉಸಿರು. ನಮ್ಮ ಗ್ರಾಮ ಸ್ವಚ್ಛ ಗ್ರಾಮ. ಸ್ವಚ್ಛತೆಯನ್ನು ಕೂಡಿ ಮಾಡುವ, ನಿಲ್ಲುತ್ತಾ ಹೊಳೆಯುವ ಸೂರ್ಯನಂತೆ ದಿಲ್ಲಿ ಸ್ವಚ್ಛ ಮಾಡುವ. ಸ್ವಚ್ಛತೆಯನ್ನು ಕೂಡಿ ಮಾಡುವ, ನಿಲ್ಲುತ್ತಾ ಹೊಳೆಯುವ ಸೂರ್ಯನಂತೆ ದಿಲ್ಲಿ ಸ್ವಚ್ಛ ಮಾಡುವ. ಸ್ವಚ್ಛತೆ